ಸರ್ಕಲ್ಲು. ಸೊ ಆ ಕಡೆ 10 ವೆಹಿಕಲ್ ಹೋಗುವಷ್ಟು ದೊಡ್ಡದಾಗಿ ಟೋಲು ರೆಡಿ ಆಗ್ತಾ ಇದೆ. ಸೊ ಇದೇ ಗಣಂಗೂರು. ಸೊ ನೋಡಿ, ಇಲ್ಲಿಂದ ಕ್ಲೀನಾಗಿ ಒಂದು ವ್ಯೂ ಸಿಗ್ತಾ ಇರ್ಬೋದು ನೋಡಿ. ರೋಡ್ ಕಂಪ್ನಿಯವರ ಇದಕ್ಕೆ ನೋಡಿ, ಇದು ಕನ್ಸ್ಟ್ರಕ್ಷನ್ ಏನಂತಾರೆ ಇದನ್ನು, ಸೈಟ್ ಅಂತ ಹೇಳ್ತಾರೆ. ಇದನ್ನು ತೋರಿಸ್ತೀನಿ ನೋಡಿ. ನಿಮ್ಗೆಲ್ಲ ಕಾಣ್ತಾ ಇರ್ಬೋದಲ್ಲಿ ಕ್ವಾರಿ ಎಲ್ಲ ಕಾಣ್ತಾ ಇರ್ಬೋದಲ್ಲಿ, ಕ್ರಷರು ಎಲ್ಲ. ಗೇಟ್ ಅಂತ ಹೇಳ್ತಾರೆ ಇದನ್ನ. ಸೊ ಅಲ್ಲಿದೆ ನೋಡಿ, ಇಲ್ಲಿ ಗೊತ್ತಾಗುತ್ತೆ ಈಗ ರೋಡ್ನ ಡೈಮೆನ್ಷನ್ನು ಏನು ನೋಡಿ, ಅದ್ರದ್ದೊಂದು ಐಡಿಯಾ ಸಿಗುತ್ತೆ. ಸೊ ಇಲ್ಲಿ ಹೋಗ್ತಾ ನೋಡಿ, ಇಲ್ಲಿ ತೂಬಿನಕೆರೆಯಲ್ಲೂ ಇದೇ ಥರ ಆಗೋದು ರೋಡು. ಸೊ ಈ 6 ಲೇನ್ ಹೈವೇ ಏನಿದೆ ಇದು ಕೆಳಗಡೆ ಹೋಗುತ್ತೆ, ಸರ್ವಿಸ್ ರೋಡು ಮೇಲ್ ಬರುತ್ತೆ. ಸೊ ನೋಡಿ, ಇದರಲ್ಲಿ ಓವರ್ ಪಾಸ್ ರೆಡಿ ಆಗ್ತಾ ಇದೆ. ಅಲ್ಲಿ ನೋಡಿ, ಇಲ್ಲಿ ಪಿಲ್ಲರ್ ಕನ್ಸ್ಟ್ರಕ್ಷನ್ ಕಾಣ್ತಾ ಇದೆ ನೋಡಿ, ಇಲ್ಲಿ ಓವರ್ ಪಾಸ್ ಆಗುತ್ತೆ. ಇಲ್ಲಿ ಓವರ್ ಪಾಸ್ ಅಂದರೆ ಮೇಲ್ಗಡೆ. ಸೊ ಆ ಸರ್ವಿಸ್ ರೋಡಿಂದ ಈ ಕಡೆಯಿಂದ ಆ ಕಡೆ ಹೋಗೋರಿಗೆ ಅದನ್ನು ಓವರ್ ಪಾಸ್ ಅಂತಾರೆ. ಸೊ ಹೈವೇ ಮೇಲೋಗಿ ಸರ್ವಿಸ್ ರೋಡ್ದು ಕೆಳಗಡೆ ಇಂಟರ್ ಕನೆಕ್ಟ್ ಆದರೆ ಅದನ್ನು ಅಂಡರ್ ಪಾಸ್ ಅಂತಾರೆ. ಇಲ್ಲೊಂದು ಓವರ್ ಪಾಸ್ ರೆಡಿ ಆಗ್ತಾ ಇದೆ ಇಲ್ಲಿ. ಸೊ ಆಗಲೇ ಹಿಂದೆ ಫ್ಲೈಓವರ್ ಅಂತ ಹೇಳಿದೆ. ಸೊ ಅದು ಫ್ಲೈಓವರ್ ಅಲ್ಲ, ಓವರ್ ಪಾಸ್ ನೋಡಿ. ಇಲ್ಲಿ ಓವರ್ ಪಾಸ್ಗೆ ಇಲ್ಲಿ ಮಣ್ಣೆಲ್ಲ ಹಾಕಿ ರೆಡಿ ಮಾಡ್ಕೊಂಡಿದ್ದಾರೆ. ಬಟ್ ಅಲ್ಲಿ ಇನ್ನೂ ಅದು ರೆಡಿ ಆಗಿಲ್ಲ. ಅಂದರೆ ಓವರ್ ಪಾಸ್ದು ಪಾಯಿಂಟ್ ಇದೆಯಲ್ಲ, ಸೊ ಸಾರಿ ಅಂಡರ್ ಪಾಸ್ದು ಪಾಯಿಂಟ್ ಇದೆಯಲ್ಲ, ಅದು ನೋಡಿ ರೆಡಿ ಆಗ್ತಾ ಇದೆ ಇಲ್ಲಿ. ಅಂಡರ್ ಪಾಸ್ದು ನೋಡಿ ರೆಡಿ ಆಗ್ತಾ ಇದೆ ಇಲ್ಲಿ. ಸೊ ಇನ್ನೊಂದು ಚೂರಿಂಗ್ ಮುಂದೆ ಹೋದರೆ ಶ್ರೀರಂಗಪಟ್ಟಣ ಬೈಪಾಸ್ ಸಿಗುತ್ತೆ. ಸೊ ಶ್ರೀರಂಗಪಟ್ಟಣ ಹೋಗೋರಿಗೆ ಸೊ ಅದೇ ಥರ, ಈಗ ಯಾವುದೇ ಊರಿಗಾದರೂ ಬೈಪಾಸ್ಗೂ ಒಂದು ಅರ್ಧ ಕಿಲೋಮೀಟ್ರ್ ಅಥವಾ 1 ಕಿಲೋಮೀಟ್ರ್ ಮುಂಚೆ ಒಂದು ಡಿವಿಯೇಷನ್ ಇಟ್ಟರೆ, ಓಪನಿಂಗ್ ಇಟ್ಟರೆ, ಎಂಟ್ರಿ ಅಥವಾ ಎಕ್ಸಿಟ್ ಪಾಯಿಂಟ್ಸ್ಗಳಿಟ್ಟರೆ, ಸೊ ಅದು ಎಲ್ರಿಗೂ ಯೂಸ್ ಆಗುತ್ತೆ, ಎಲ್ಲರೂ ಯೂಸ್ ಮಾಡ್ಕೋಬೋದು. ಇಲ್ಲ ಅಂತಂದರೆ ಬರೀ ಅವ್ರಿಗೆ ಮಾತ್ರ ಅಂತಂದರೆ ಅವ್ರಿಗೆ ಟೋಲ್ ಕಲೆಕ್ಷನ್ಗೆ ರೋಡ್ ಕನ್ಸ್ಟ್ರಕ್ಟ್ ಮಾಡಿದ ಕಂಪ್ನಿಯವ್ರಿಗೆ 18 ಮಂತ್ಸು ಟೈಮ್ ಇರುತ್ತೆ. ಸೊ 18 ಮಂತ್ಸಲ್ಲಿ ಅವ್ರು ಅದನ್ನು ರಿಕವರ್ ಮಾಡ್ಕೊಳ್ಳೋಕ್ಕೂ ಆಗೋದಿಲ್ಲ. ಸೊ ರಿಕವರ್ ಮಾಡ್ಕೋಬೇಕು ಅಂತಂದರೆ ಅವ್ರು ಆಬ್ವಿಯಸ್ಲಿ ಅವರು ಡಬಲ್ ಪ್ರೈಸ್ ಇದು ಮಾಡಬೇಕಾಗತ್ತೆ. ಸೊ ಅವಾಗ ಅಷ್ಟು ಜನ ಸೊ ಎಲ್ಲರೂ ಓಡಾಡೋಕ್ಕಾಗೋದಿಲ್ಲ. ಸೊ ಏನಂದರೆ ಈಗ ಬೆಂಗಳೂರು ಮೈಸೂರು ಓಡಾಡೋ ನಾನ್ ಸ್ಟಾಪ್ ಬಸ್ಗಳು, ಫ್ಲೈ ಬಸ್ಸು, ವೋಲ್ವೋ ಈ ಥರದವ್ರು ಮಾತ್ರ ಓಡಾಡೋಕ್ಕೆ ಸಾಧ್ಯ. ನೋಡಿ, ಇಲ್ಲಿ ಶ್ರೀರಂಗಪಟ್ಟಣ ಬೈಪಾಸು ಇಲ್ಲಿ ಹಿಂಗೆ ಮುಂದೆ ಕಂಟಿನ್ಯೂ ಆಗುತ್ತೆ. ಸೊ ನಾವೀಗ ಬಂದು ಇಲ್ಲಿ ರೈಟ್ಗೆ ಡೈವರ್ಷನ್ ತೊಗೊಂಡು ಹಳೆ ಇದಕ್ಕೆ ಜಾಯ್ನ್ ಆಗ್ತೀವಿ. ಹಳೆ 4 ಲೇನ್ ಹೈವೇ ಇತ್ತಲ್ಲ, ಸೊ ಅಲ್ಲಿಗೆ ಜಾಯ್ನ್ ಆಗ್ತೀವಿ ನಾವೀಗ. ಈ ವಿಡಿಯೋದ ಇನ್ನೊಂದು ನೆಕ್ಸ್ಟ್ ಪಾರ್ಟಿಗೆ ಬರೋದಾದರೆ ನೋಡಿ, ಶ್ರೀರಂಗಪಟ್ಟಣ ಬೈಪಾಸು ಇಲ್ಲಿ ಬರುತ್ತೆ, ನಗುನಹಳ್ಳಿ ಗೇಟ್ ಅಂತ ಹೇಳಿದ್ದನ್ನು. ಸೊ ಶ್ರೀರಂಗಪಟ್ಟಣ ಬೈಪಾಸು ಇಲ್ಲಿ ಬರುತ್ತೆ. ಸೊ ಇಲ್ಲೂ ಅದೇ ಥರ ಒಂದು ಸಣ್ಣ ಡೈವರ್ಷನ್ ಥರ ತೊಗೊಂಡು
ಲೆಫ್ಟ್ ಹೋಗ್ಬೇಕು. ಸೊ ನೋಡಿ ಆಪೋಸಿಟ್ ವೆಹಿಕಲ್ಸ್ಗಳು ಆ ಕಡೆಯಿಂದ ಬರುತ್ತೆ. ಸೊ ನಾವು ನೋಡಿ ನಾವಿಲ್ಲಿ ಒಂದು ಡಿವಿಯೇಷನ್ ತೊಗೊಂಡು ನೋಡಿ ಇಲ್ಲಿ. ಸೊ ನೋಡಿ ಇದು ಬೈಪಾಸ್ ಕಡೆಯಿಂದ ಅಂದರೆ ಬರೋದು ಸೊ ನಾ ಈ ವಿಡಿಯೋ ಮಾಡ್ತಾ ಇರೋದು ಶುಕ್ರವಾರ 3ನೇ ತಾರೀಕು, ಇಲ್ಲ ನಾಳೆ ಯಾರು ಅಪ್ಲೋಡ್ ಮಾಡ್ತೀನಿ. ಸೊ ನೋಡಿ ಇಲ್ಲಿ ಸೊ ಇಲ್ಲಿ ಶ್ರೀರಂಗಪಟ್ಟಣ ಟು ಮೈಸೂರಲ್ಲಿ ಸುಮಾರು ಕನ್ಸ್ಟ್ರಕ್ಷನ್ 50% ಅಷ್ಟೇ ಆಗಿರೋದು ಅನ್ಕೋತೀನಿ ಕೆಲಸ. ರೋಡ್ ಇಂಟರ್ಮೀಡಿಯೇಟ್ ಬ್ಯಾರಿಯರ್ಗೆ ಪೇಂಟಿಂಗ್ ಆಗಿದೆ. ಸೊ ನೋಡಿ ಇಲ್ಲಿ ನೋಡ್ಬೋದು, ಇಲ್ಲಿ ರೋಡ್ನ ಸ್ವಲ್ಪ ಹೈಟ್ ಮಾಡ್ಕೊಂಡಿದ್ದಾರೆ ನೋಡಿ. ಎಕ್ಸ್ಪ್ರೆಸ್ ವೇ ನೋಡಿ ಅಲ್ಲೋಗತ್ತೆ. ಸೊ ಇಲ್ಲಿ ರೋಡ್ನ ಸ್ವಲ್ಪ ಹೈಟ್ ಮಾಡ್ಕೊಂಡಿದ್ದಾರೆ. ಸೊ ಏನಾದರೂ ತುಂಬ ಅಪ್ ಡೌನ್ ಇದ್ದಾಗ ಹೆವಿ ವೆಹಿಕಲ್ಗಳು ಸ್ಲೋ ಆಗುತ್ತೆ. ಸೊ ಆವಾಗ ಟ್ರಾಫಿಕ್ ಮೂವ್ಮೆಂಟು ಸ್ಲೋ ಆಗುತ್ತೆ ಅಂತ ಸೊ ಆದಷ್ಟು ಸ್ಟ್ರೈಟು ಆದಷ್ಟು ಫ್ಲ್ಯಾಟ್ ರೋಡ್ಗೆ ಇರುವಂಗೆ ಅದನ್ನು ಬ್ಯಾಲೆನ್ಸ್ ಮಾಡ್ಕೊಂಡಿದ್ದಾರೆ. ಇದು ಮೈಸೂರು ಹತ್ರ ಕಾಳಸ್ತವಾಡಿ ಅಂತ ಊರಿದು. ಸೊ ನೋಡಿ ಇಲ್ಲೂ ಅಷ್ಟೇ ನೋಡಿ ಇಲ್ಲೆಲ್ಲ ಕಾಣ್ಬೋದು. ಇಲ್ಲಿ ಮೀಡಿಯನ್ಗೆ ಮಣ್ಣೆಲ್ಲ ತುಂಬ ರೆಡಿ ಮಾಡ್ಕೊಂಡಿದ್ದಾರೆ. ಇಲ್ಲೂ ಒಂದು ಚೂರು ಕೆಲಸಗಳೆಲ್ಲ ಬಾಕಿ ಇದೆ. ನೋಡಿ ಇಲ್ಲಿ ಮೀಡಿಯನ್ ರೆಡಿ ಆಗಬೇಕಲ್ಲಿ. ಸೊ ನೋಡ್ತೀನಿ ಈ ವಿಡಿಯೋನ 2 ಪಾರ್ಟಾಗಿ ಅಪ್ಲೋಡ್ ಮಾಡ್ತೀನಿ. ಸೊ ಒಂದು ಮಂಡ್ಯ ಟು ಶ್ರೀರಂಗಪಟ್ಟಣ ಒಂದು, ಇನ್ನೊಂದು ಶ್ರೀರಂಗಪಟ್ಟಣ ಟು ಮೈಸೂರು ಒಂದು, 2 ಪಾರ್ಟಾಗಿ ಅಪ್ಲೋಡ್ ಮಾಡ್ತೀನಿ. ನೋಡಿ ಇಲ್ಲೂ ಅಷ್ಟೇ. ಸೊ ನೋಡಿ ಇಲ್ಲಿ ಎಕ್ಸ್ಪ್ರೆಸ್ ಅವ್ರಿಗೆ ಓವರ್ ಪಾಸು, ಸರ್ವಿಸ್ ರೋಡಲ್ಲಿ ಓಡಾಡೋರಿಗೆ ಅಂಡರ್ ಪಾಸು. ಸೊ ಇದ್ರದ್ದು ಇಲ್ಲಿ ಕನ್ಸ್ಟ್ರಕ್ಷನ್ ಈಗ ಶುರುವಾಗಿದೆ ನೋಡಿ. ಇಲ್ಲಿ ಈಗ ಪಿಲ್ಲರ್ಗೆ ನೋಡಿ ಎಲ್ಲ ರೆಡಿ ಆಗ್ತಾ ಇದೆ. ಅಲ್ಲಿ ನೋಡಿ ಇಲ್ಲಿ ಮನೆ ಎಲ್ಲ ಇಲ್ಲ ಇವ್ರದ್ದು, ಇಲ್ಲಿ ಕೆಲಸ ಮಾಡೋರಿಗೆ. ನೋಡಿ ಇಲ್ಲಿ ಈ ಪಾರ್ಟಲ್ಲಿ ಕೆಲಸ ಏನೂ ಶುರುನೇ ಆಗಿಲ್ಲ. ಸೊ ಇಲ್ಲಿಂದ ಒಂದು 500 ಮೀಟರ್ ಸ್ಟ್ರೆಚ್ ಅಥವಾ ಒಂದು 200 ಮೀಟರ್ ಸ್ಟ್ರೆಚ್ ಅಂತ ಹೇಳ್ಬೋದು. ಸೊ ಇಲ್ಲಿ ಏನೂ ವರ್ಕ್ದು ಏನೂ ಪ್ರೋಗ್ರೆಸ್ಸೇ ಇಲ್ಲ. ಇಲ್ಲಿ ನೋಡ್ಬೋದು ನೀವು. ಸೊ ಏನಕ್ಕೆ ಇಲ್ಲಿ ಇನ್ನೂ ಶುರು ಮಾಡಿಲ್ಲ ಅದ್ರ ಬಗ್ಗೆ ಐಡಿಯಾ ಇಲ್ಲ. ಅಷ್ಟೇ ನೋಡಿ ಅಲ್ಲಿ ಲೆಫ್ಟ್ ಸೈಡು ಬ್ಯಾರಿಕೇಡ್ಗಳು ಏನೋ ಆಗಿ ರೆಡಿ ಆಗಿಲ್ಲ ಇನ್ನೂ. ಸೊ ಈಗ ಇಲ್ಲಿ ಕೊಲಂಬಿಯಾ ಏಷಿಯಾ ಹಾಸ್ಪಿಟಲ್ ಅಥವಾ ಈಗ ಅದು ಮಣಿಪಾಲ್ ಹಾಸ್ಪಿಟಲ್ ಅಂತ ಆಗಿದೆ. ಸೊ ಆ ಸಿಗ್ನಲ್ ಹತ್ರ ಈ ರೋಡು ಎಂಡ್ ಆಗುತ್ತೆ ನೋಡಿ. ಇಲ್ಲಾಗಲೇ ಗಿಡ ಎಲ್ಲ ನೆಟ್ಟಿದ್ದಾರೆ, ಕೆಲವೊಂದು ಕಡೆ ಹೂವೆಲ್ಲ ಬಿಟ್ಟಿದೆ ಕಾಣಿಸ್ಬೋದು ನೋಡಿ. ಸೊ ನೋಡಿ ಅಲ್ಲಿ ಸಿಗ್ನಲಲ್ಲಿ ಎಂಡ್ ಆಗುತ್ತೆ. ರೈಟ್ ಲೆಫ್ಟ್
ಇಲ್ಲಿಗೆ ರಿಂಗ್ ರೋಡ್ ಬರುತ್ತೆ. ಓಕೆ, ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಈ ರೋಡ್ ಬಗ್ಗೆ ನಿಮ್ದು ಏನಾದ್ರು ಅಪ್ಡೇಟ್ಸ್ ಇದ್ದರೆ ಅದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಥ್ಯಾಂಕ್ ಯು.